ಸತ್ಯ. ಸತ್ಯ ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟ ವಿಷಯ. ಸತ್ಯಕ್ಕೆ ಸಾವಿಲ್ಲ, ಸಾಕ್ಷಿ ಆಧಾರಗಳು ಇಲ್ಲ. ನಂಬಿಕೆ, ನಂಬಿಕೆ ಅನ್ನೋದೇ ಸತ್ಯದ ಜೀವಾಳ. ನಿಜ, ನಿಜಕ್ಕೆ ಸಾಕ್ಷಿ ಆಧಾರಗಳೆಲ್ಲವೂ ಇರುತ್ತೆ. ಸತ್ಯ ಸದಾ ಜೀವಂತವಾಗಿರುತ್ತೆ. ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ತೃಪ್ತಿ ಎಲ್ಲವೂ ಕೊಡುತ್ತೆ. ಸುಳ್ಳು, ಆ ಸಮಯಕ್ಕೆ ಮಾತ್ರ ಮಜಾ ಕೊಡುತ್ತೆ, ಆಮೇಲೆ ತಮ್ಮ ಜೀವನವನ್ನೇ ಹಾಳು ಮಾಡುತ್ತೆ, ಕೊನೆಗೆ ಪ್ರಾಣನೂ ತೆಗೆಯುತ್ತೆ. ಸುಳ್ಳಿನ ದಾಸರಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳೋ ಬದಲು ಸತ್ಯದ ದಾರಿಯಲ್ಲಿ ನಡೆದು ಜೀವನನ ಸಾರ್ಥಕಗೊಳಿಸಿಕೊಳ್ಳದೆ ಉತ್ತಮ. ಸತ್ಯ ಬೆಳಕು, ಸುಳ್ಳು ಕತ್ತಲು. ನೆನಪಿರಲಿ, ಮುಂದೆ ಹೊಗಳೋರನ್ನ ಹಿಂದೆ ತೆಗಳೋರನ್ನ. ಅರ್ಥ ಆಗ್ಲಿಲ್ವಾ? ನಮ್ಮ ಜೊತೆಯಲ್ಲೇ ಇರ್ತಾರೆ. ನಮಸ್ಕಾರ ಕಣ್ಣ, ನಮಸ್ಕಾರ ಬುದ್ಧಿ, ಬಾಸ್, ಗುರುಗಳೇ ಅಂತ ನಮ್ಮ ಜೊತೆ ಡೌ ಮಾಡ್ತಾರೆ. ನಮ್ಮ ಬೆನ್ನಿಂದೆ ಇವನ ಬೋಳಿ ಮಗ ಅಂತಾರೆ. ಇಂಥ ನಂಬಿಕೆ ದ್ರೋಹಿಗಳನ್ನ ಯಾವತ್ತಿಗೂ ಹತ್ರ ಸೇರಿಸ್ಬೇಡಿ. ನಿಮ್ಮಂತೆ ನೀವು ಬದುಕೋದನ್ನ ಕಲೀರಿ. ಇನ್ನೊಬ್ಬರನ್ನ ಮೆಚ್ಚೋ ಕೆಲಸ ಯಾವತ್ತಿಗೂ ಮಾಡಬೇಡಿ. ಅಯ್ಯೋ, ನಾನು ಮಾಡ್ತಿರೋ ಕೆಲಸ ಅವ್ನಿಗೆ ಇಷ್ಟ ಆಗುತ್ತಾ ಇಲ್ವೋ, ಇವನ್ ಇಷ್ಟ ಆಗುತ್ತಾ ಇಲ್ವೋ, ಇಂಥ ಮನಸ್ಥಿತಿಯಿಂದ ಮೊದಲು ಆಚೆ ಬನ್ನಿ. ನಿಮಗೆ ಸರಿ ಅನಿಸಿದ್ರೆ ನೀವು ಮಾಡಿ. ನೀವು ಮಾಡೋ ಕೆಲಸ ಇವತ್ತು ಕಷ್ಟ ಆಗುತ್ತೆ, ನಾಳೆ ಇನ್ನೂ ಕಷ್ಟ ಆಗುತ್ತೆ, ನಾಡಿದ್ದು ಕೆಲಸನೇ ಬೇಡಪ್ಪ, ಬಿಟ್ಟು ಬಿಡೋಣ ಅನ್ಸುತ್ತೆ, ಬಿಡಬೇಡಿ. ದೃಢವಾಗಿ ನಿಂತ್ಕೊಳ್ಳಿ. ನಿಮ್ಮ ಪ್ರಯತ್ನ ಸತತವಾಗಿರಲಿ. ಅವಮಾನ ಆಗುತ್ತೆ, ಮೋಸ ಮಾಡ್ತಾರೆ, ನೋಡಿ ನಿನ್ನನ್ನು ನೋಡಿ ನಗ್ತಾರೆ, ನಿನ್ನವರೆಲ್ಲ ನಿನ್ನನ್ನು ಬಿಟ್ಟು ಹೋಗ್ತಾರೆ, ನೀನು ಒಬ್ಬಂಟಿ ಆಗ್ತೀಯ, ನೀನು ಗೆಲ್ಲೋವರೆಗೂ ನಿನ್ನ ಹೆಜ್ಜೆ ಹೆಜ್ಜೆಗೂ ಪರೀಕ್ಷೆ ಮಾಡ್ತಾರೆ. ನೀನು ಏನೇ ಕೆಲಸ ಮಾಡಿದ್ರು ಅದನ್ನು ಯಾರೂ ಒಪ್ಪಲ್ಲ. ನೀನು ಒಂದಲ್ಲ ಒಂದು ದಿನ ನಿನ್ನ ಪ್ರಾಮಾಣಿಕವಾದ ಶ್ರಮದಿಂದ ಗೆದ್ದೇ ಗೆಲ್ತೀಯ. ನೀನು ಗೆದ್ದ ತಕ್ಷಣ ನಿನ್ನಿಂದ ಸೈಲೆಂಟ್ ಆಗಿ ದೂರ ಹೋದವರು ಕೂಡ ಶರವೇಗದಲ್ಲಿ ನಿನ್ನ ಹತ್ರ ಬರ್ತಾರೆ. ಏ, ಇವ್ ನಮ್ಮ ಹುಡುಗಾರಿ ಅಂತ ಹಾಡಿ ಹೊಗಳ್ತಾರೆ ನಿನ್ನನ್ನ. ನೀನು ಗೆಲ್ಲೋವರೆಗೂ ಎಲ್ಲವನ್ನ ಸಹಿಸ್ಕೋಬೇಕು. ಗೆದ್ದೆ ಅಂದ ತಕ್ಷಣ ಇಗ್ಬೇಡ, ಸೋತೆ ಅಂದ ತಕ್ಷಣ ಕುಗ್ಗಬೇಡ. ಸಮತೋಲನ ಬದುಕನ್ನ ನಡೆಸೋದನ್ನ ಕಲಿತ್ಕೋ. ಸದಾ ಸತ್ಯ, ನ್ಯಾಯ, ಧರ್ಮ ಇದನ್ನ ಬಿಟ್ಟು ಹೋಗ್ಬೇಡ. ಇದೇ ದಾರಿಯಲ್ಲಿರು. ಅಯ್ಯೋ, ಜಗತ್ತು ಬೆಳೀತಾ ಇದೆ, ನಾನು ಮಾತ್ರ ಬೆಳೆತಿಲ್ವಾ ಅನ್ನೋ ಮನಸ್ಥಿತಿಯಿಂದ ಮೊದಲು ಆಚೆ ಬಾ. ನಿನ್ನ ಕನಸುಗಳನ್ನ, ನಿನ್ನ ಆಸೆಗಳನ್ನ ಈಡೇರಿಸ್ಕೊಳ್ಳೋದಕ್ಕಾಗಿ ನೀನು ಪ್ರಾಮಾಣಿಕವಾಗಿ ಶ್ರಮ ಹಾಕಿದ್ರೆ 100% ಗೆದ್ದೇ ಗೆಲ್ತೀಯ, ಕೋಟಿಗೆ ಒಬ್ಬ ಹಾಕ್ತೀಯ. ನಮಸ್ಕಾರ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.